ಮಾತಾಡ್ತೀನಿ. ಜಗದೀಶ್ ಶೆಟ್ಟರ್ ಮೇಡ್ ಇಟ್ ವೆರಿ ಕ್ಲಿಯರ್, ನಾನು ಮತ್ತೆ ನನಗೆ ಅವಮಾನ ಮಾಡಿದ್ದಾರೆ, ನಾನು ಮತ್ತೆ ಅವಮಾನ ಮಾಡೋದು ಪಾರ್ಟಿಗೆ ಹೋಗಲ್ಲ ಅಂತ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತೆ ಇನ್ನೆಲ್ಲಿದೆ? ಯಾರು ಹೇಳಿದ್ರೆ ಬಿಜೆಪಿ ಅಂದ್ರೆ ಯಾರು ನಾಯಕರುಗಳು ಅಂದ್ರೆ ಯಾರು? ಬಹಳ ಜನ ವಿಜೇಂದ್ರ ಹೇಳಿದ್ನ, ಯಡಿಯೂರಪ್ಪ ಹೇಳಿದ್ನ, ನನಗ್ ಗೊತ್ತಿಲ್ಲ. ನಾನು ಮಾತಾಡಿಲ್ಲ ಜಗದೀಶ್ ಶೆಟ್ಟರ್ ಜೊತೆ ಮಾತಾಡಿಲ್ಲ, ಬಟ್ ಅವರು ಒಂದ್ಸಾರಿ ಸ್ಟೇಟ್ಮೆಂಟ್ ಕೊಟ್ರು. ಈ ತರ ಎಲ್ಲ ಹೇಳಿಕೆಗಳು ಬಂದ್ಮೇಲೆ ಒಂದು ಸ್ಟೇಟ್ಮೆಂಟ್ ಕೊಟ್ರು. ನನಗೆ ಭಾರತೀಯ ಜನತಾ ಪಕ್ಷದಲ್ಲಿ ದೊಡ್ಡ ಅವಮಾನ ಆಗಿದೆ, ನನಗೆ ಟಿಕೆಟ್ ಕೊಡದೇನೆ ಅವಮಾನ ಮಾಡಿದ್ರು, ಅದರಿಂದ ಮತ್ತೆ ಅವಮಾನ ಮಾಡದಂತ ಪಾರ್ಟಿಗೆ ಹೋಗಲ್ಲ ನಾನು, ಯಾರು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಹೋಗಲ್ಲ ಅಂತ ಈ ಮೇಡ್ ಇಟ್ ವೆರಿ ಕ್ಲಿಯರ್. ಎಲ್ಲ ಮಾತಾಡ್ತೀನಿ ಜಗದೀಶ್ ಶೆಟ್ಟರ್ ಮೇಡ್ ಇಟ್ ವೆರಿ ಕ್ಲಿಯರ್, ನಾನು ಮತ್ತೆ ನನಗೆ ಅವಮಾನ ಮಾಡಿದ್ದಾರೆ, ನಾನು ಮತ್ತೆ ಅವಮಾನ ಮಾಡೋದು ಪಾರ್ಟಿಗೆ ಹೋಗಲ್ಲ ಅಂತ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತೆ ಇನ್ನೆಲ್ಲಿದೆ? ಯಾರು ಹೇಳಿದ್ರೆ ಬಿಜೆಪಿ ಅಂದ್ರೆ ಯಾರು? ನಾಯಕರುಗಳು ಅಂದ್ರೆ ಯಾರು? ಬಹಳ ಜನ ವಿಜೇಂದ್ರ ಹೇಳಿದ್ನ, ಯಡಿಯೂರಪ್ಪ ಹೇಳಿದ್ನ, ನನಗ್ ಗೊತ್ತಿಲ್ಲ. ನಾನು ಮಾತಾಡಿಲ್ಲ ಜಗದೀಶ್ ಶೆಟ್ಟರ್ ಜೊತೆ ಮಾತಾಡಿಲ್ಲ, ಬಟ್ ಅವರು ಒಂದ್ಸಾರಿ ಸ್ಟೇಟ್ಮೆಂಟ್ ಕೊಟ್ರು. ಈ ತರ ಎಲ್ಲ ಹೇಳಿಕೆಗಳು ಬಂದ್ಮೇಲೆ ಒಂದು ಸ್ಟೇಟ್ಮೆಂಟ್ ಕೊಟ್ರು. ನನಗೆ ಭಾರತೀಯ ಜನತಾ ಪಕ್ಷದಲ್ಲಿ ದೊಡ್ಡ ಅವಮಾನ ಆಗಿದೆ, ನನಗೆ ಟಿಕೆಟ್ ಕೊಡದೇನೆ ಅವಮಾನ ಮಾಡಿದ್ರು, ಅದರಿಂದ ಮತ್ತೆ ಅವಮಾನ ಮಾಡದಂತ ಪಾರ್ಟಿಗೆ ಹೋಗಲ್ಲ ನಾನು, ಯಾರು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಹೋಗಲ್ಲ ಅಂತ ಈ ಮೇಡ್ ಇಟ್ ವೆರಿ ಕ್ಲಿಯರ್. ಎಲ್ಲ ಮಾತಾಡ್ತೀನಿ ಜಗದೀಶ್ ಶೆಟ್ಟರ್ ಮೇಡ್ ಇಟ್ ವೆರಿ ಕ್ಲಿಯರ್, ನಾನು ಮತ್ತೆ ನನಗೆ ಅವಮಾನ ಮಾಡಿದ್ದಾರೆ, ನಾನು ಮತ್ತೆ ಅವಮಾನ ಮಾಡೋದು ಪಾರ್ಟಿಗೆ ಹೋಗಲ್ಲ ಅಂತ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತೆ ಇನ್ನೆಲ್ಲಿದೆ? ಯಾರು ಹೇಳಿದ್ರೆ ಬಿಜೆಪಿ ಅಂದ್ರೆ ಯಾರು? ನಾಯಕರುಗಳು ಅಂದ್ರೆ ಯಾರು? ಬಹಳ ಜನ ವಿಜೇಂದ್ರ ಹೇಳಿದ್ನ, ಯಡಿಯೂರಪ್ಪ ಹೇಳಿದ್ನ, ನನಗ್ ಗೊತ್ತಿಲ್ಲ. ನಾನು ಮಾತಾಡಿಲ್ಲ ಜಗದೀಶ್ ಶೆಟ್ಟರ್ ಜೊತೆ ಮಾತಾಡಿಲ್ಲ, ಬಟ್ ಅವರು ಒಂದ್ಸಾರಿ ಸ್ಟೇಟ್ಮೆಂಟ್ ಕೊಟ್ರು. ಈ ತರ ಎಲ್ಲ ಹೇಳಿಕೆಗಳು ಬಂದ್ಮೇಲೆ ಒಂದು ಸ್ಟೇಟ್ಮೆಂಟ್ ಕೊಟ್ರು. ನನಗೆ ಭಾರತೀಯ ಜನತಾ ಪಕ್ಷದಲ್ಲಿ ದೊಡ್ಡ ಅವಮಾನ ಆಗಿದೆ, ನನಗೆ ಟಿಕೆಟ್ ಕೊಡದೇನೆ ಅವಮಾನ ಮಾಡಿದ್ರು, ಅದರಿಂದ ಮತ್ತೆ ಅವಮಾನ ಮಾಡದಂತ ಪಾರ್ಟಿಗೆ ಹೋಗಲ್ಲ ನಾನು, ಯಾರು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಹೋಗಲ್ಲ ಅಂತ ಈ ಮೇಡ್ ಇಟ್ ವೆರಿ ಕ್ಲಿಯರ್. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.